ಐಪಿಎಲ್ ಸೀಸನ್ 13 ಆರ್ಸಿಬಿ ಗೆಲುವಿನೊಂದಿಗೆ ಶುಭಾರಂಭವನ್ನು ಮಾಡಿದೆ. ಆರ್ಸಿಬಿ ಮತ್ತು ಎಸ್ಆರ್ಎಸ್ ತಂಡಗಳ ನಡುವೆ ದುಬೈನಲ್ಲಿ ನಡೆದಂತಹ ಪಂದ್ಯದಲ್ಲಿ ಆರ್ಸಿಬಿ ಎಸ್ಆರ್ಎಚ್ ವಿರುದ್ಧ 10 ರನ್ಗಳ ಅಂತರದಲ್ಲಿ ರೋಚಕವಾಗಿ ವಿಜಯವನ್ನು ಸಾಧಿಸಿದೆ. ಈ ವಿಡಿಯೋದಲ್ಲಿ ಆರ್ಸಿಬಿ ಮತ್ತು ಎಸ್ಆರ್ಎಸ್ ತಂಡಗಳ ನಡುವೆ ದುಬೈನಲ್ಲಿ ನಡೆದಂತಹ ಈ ಪಂದ್ಯದ ಪ್ರಮುಖ ಹೈಲೈಟ್ಸ್ ಗಳನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನು ಕೊಡುವುದಕ್ಕಿಂತ ಮುಂಚೆ, ಆರ್ಸಿಬಿ ಐಪಿಎಲ್ ಸೀಸನ್ 13 ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮ್ಗೆ ಅನಿಸಿದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೇನೆ ನಿಮ್ಮ ಪ್ರಕಾರ ದೇವದತ್ ಪಡಿಕಲ್, ಎಬಿ ವಿಲಿಯರ್ಸ್, ಯುಜೇಂದ್ರ ಚಹಲ್ ಮತ್ತು ನವದೀಪ್ ಸೇನಿ ಈ ನಾಲ್ಕು ಜನ ಆಟಗಾರರಲ್ಲಿ ನಿಜಕ್ಕೂ ಕೂಡ ಎಸ್ಆರ್ಎಚ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಆರ್ಸಿಬಿ ಪಾಲಿಗೆ ಹೀರೋ ಆಗಿ ಹೊರಹೊಮ್ಮಿದಂತಹ ಆ ಆಟಗಾರ ಯಾರು ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಐಪಿಎಲ್ ಸೀಸನ್ 13 ಆರ್ಸಿಬಿ ತನ್ನ ಮೊದಲ ಪಂದ್ಯವನ್ನು ಎಸ್ಆರ್ಎಚ್ ವಿರುದ್ಧ ದುಬೈನಲ್ಲಿ ಆಡಿತು. ಇನ್ನು ಈ ಪಂದ್ಯದಲ್ಲಿ ಆರ್ಸಿಬಿ ಎಸ್ಆರ್ಎಚ್ ವಿರುದ್ಧ 10 ರನ್ಗಳಿಂದ ರೋಚಕವಾಗಿ ವಿಜಯವನ್ನು ಸಾಧಿಸಿತು. ಇನ್ನು ಈ ಪಂದ್ಯದಲ್ಲಿ ಟಾಸ್ ಅನ್ನು ಗೆದ್ದಂತ ಸನ್ರೈಸರ್ಸ್ ಹೈದರಾಬಾದ್ ತಂಡ ಮೊದಲು ಫೀಲ್ಡಿಂಗ್ ಮಾಡುವ ನಿರ್ಧಾರವನ್ನು ಕೈಗೊಂಡಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಹೇಳಿದಂತಹ ಆರ್ಸಿಬಿ ತಂಡದ ಪರವಾಗಿ ದೇವದತ್ ಪಡಿಕಲ್ ಮತ್ತು ಅರೋನ್ ಫಿಂಚ್ ಆರಂಭಿಕ ಆಟಗಾರರಾಗಿ ಕಣಕ್ಕಿಳಿದರು. ಇನ್ನು ಇದೇ ಮೊದಲ ಬಾರಿಗೆ ಆರ್ಸಿಬಿ ತಂಡದ ಪರವಾಗಿ ಆರಂಭಿಕ ಆಟಗಾರರಾಗಿ ಕಣಕ್ಕಿಳಿದಂತಹ ದೇವದತ್ ಪಡಿಕಲ್ ಮತ್ತು ಅರೋನ್ ಫಿಂಚ್ ಆರ್ಸಿಬಿ ತಂಡಕ್ಕೆ ಮೊದಲ ಪಂದ್ಯದಲ್ಲಿ ಭರ್ಜರಿ ಆದಂತಹ ಓಪನಿಂಗ್ ಅನ್ನು ನೀಡಿದರು. ದೇವದತ್ ಪಡಿಕಲ್ ಕೇವಲ 42 ಎಸೆತದಲ್ಲಿ 56 ರನ್ಗಳನ್ನು ಗಳಿಸಿದರು. ಇದರಲ್ಲಿ ಒಟ್ಟು 8 ಫೋರ್ಗಳು ಇದ್ದವು. ಇನ್ನು ಅರೋನ್ ಫಿಂಚ್ ಕೂಡ 27 ಎಸೆತಗಳನ್ನು ಎದುರಿಸಿ 29 ರನ್ ಅನ್ನು ಹೊಡೆದರು. ಇದರಲ್ಲಿ 1 ಫೋರ್ ಮತ್ತು 2 ಭರ್ಜರಿ ಸಿಕ್ಸರ್ಗಳು ಕೂಡ ಸೇರಿದ್ದವು. ಇನ್ನು ದೇವದತ್ ಪಡಿಕಲ್ ಆರ್ಸಿಬಿ ತಂಡದ ಪರವಾಗಿ ತಾವು ಆಡಿದಂತಹ ಮೊದಲ ಪಂದ್ಯದಲ್ಲಿ 56 ರನ್ಗಳನ್ನು ಹೊಡೆಯುವುದರ ಮೂಲಕ ಒಂದು ವಿಶೇಷ ದಾಖಲೆಯನ್ನ ನಿರ್ಮಿಸಿದರು. ಈ ಹಿಂದೆ ಯಾವುದೇ ಒಬ್ಬ ಆಟಗಾರನು ಕೂಡ ಆರ್ಸಿಬಿ ತಂಡಕ್ಕೆ ಮೊದಲ ಬಾರಿ ಆಡಿದಾಗ 56 ರನ್ಗಳನ್ನಷ್ಟು ದೊಡ್ಡ ಮೊತ್ತವನ್ನು ಹೊಡೆದಿರಲಿಲ್ಲ. ಆದರೆ ದೇವದತ್ ಪಡಿಕಲ್ ಆರ್ಸಿಬಿ ತಂಡದ ಪರವಾಗಿ ತಾವು ಆಡಿದಂತಹ ಮೊದಲ ಪಂದ್ಯದಲ್ಲಿ 56 ರನ್ಗಳನ್ನು ಹೊಡೆಯುವುದರ ಮೂಲಕ ವಿಶೇಷವಾದಂತಹ ದಾಖಲೆಯನ್ನ ನಿರ್ಮಿಸಿದರು. ಇನ್ನು ಆರ್ಸಿಬಿಯ 3ನೇ ಕ್ರಮಾಂಕದಲ್ಲಿ ಆರ್ಸಿಬಿ ತಂಡದ ನಾಯಕನಾಗಿರುವಂತಹ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ಗೆ ಆಗಮಿಸಿದರು. ಇನ್ನು ವಿರಾಟ್ ಕೊಹ್ಲಿ 13 ಎಸೆತದಲ್ಲಿ 14 ರನ್ನನ್ನು ಹೊಡೆದು ಟಿ ನಟರಾಜನ್ಗೆ ತಮ್ಮ ವಿಕೆಟ್ ಅನ್ನು ಒಪ್ಪಿಸಿದರು. ಇನ್ನು ಆರ್ಸಿಬಿಯ 4ನೇ ಕ್ರಮಾಂಕದಲ್ಲಿ ಆಡಲು ಬಂದಂತಹ ಡಿ ವಿಲಿಯರ್ಸ್ ಭರ್ಜರಿಯಾಗಿ ಬ್ಯಾಟಿಂಗ್ ಅನ್ನು ಮಾಡಿದರು. ಡಿ ವಿಲಿಯರ್ಸ್ ಕೇವಲ 30 ಎಸೆತದಲ್ಲಿ ಭರ್ಜರಿ 51 ರನ್ನನ್ನು ಹೊಡೆದರು. ಡಿ ವಿಲಿಯರ್ಸ್ ಅವರು ಅಂತಿಮ ಓವರ್ಗಳಲ್ಲಿ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿದ್ದರಿಂದಲೇ ಆರ್ಸಿಬಿ ಮೊದಲ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ 160 ಗಡಿಯನ್ನು ದಾಟಲು ಸಾಧ್ಯವಾಯಿತು ಅಂತಲೇ ಹೇಳಬಹುದು. ಇನ್ನು ಡಿವಿಲಿಯರ್ಸ್ ಈ ಪಂದ್ಯದಲ್ಲಿ ಒಟ್ಟು 4 ಫೋರ್ ಮತ್ತು 2 ಭರ್ಜರಿ ಸಿಕ್ಸರ್ ಗಳನ್ನು ಕೂಡ ಹೊಡೆದರು. ಇನ್ನು ಆರ್ಸಿಬಿ ತಂಡದ 6ನೇ ಕ್ರಮಾಂಕದಲ್ಲಿ ಶಿವಂ ದುಬೆ ಬ್ಯಾಟಿಂಗ್ ಮಾಡಲು ಬಂದರು. ಶಿವಂ ದುಬೆ 8 ಎಸೆತಗಳನ್ನು ಎದುರಿಸಿ 7 ರನ್ನನ್ನು ಹೊಡೆದರು. ಹೀಗೆ ಆರ್ಸಿಬಿ ತಂಡ ಎಸ್ಆರ್ಎಚ್ ವಿರುದ್ಧ ಮೊದಲು ಬ್ಯಾಟಿಂಗ್ ಅನ್ನು ಮಾಡಿ ನಿಗದಿತ 20 ಓವರ್ ನಲ್ಲಿ 5 ವಿಕೆಟ್ ಗಳನ್ನು ಕಳೆದುಕೊಂಡು 163 ರನ್ಗಳನ್ನು ಪೇರಿಸಿತು. ಇನ್ನು ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪರವಾಗಿ ಟಿ ನಟರಾಜನ್, ವಿಜಯ್ ಶಂಕರ್ ಮತ್ತು ಅಭಿಷೇಕ್ ಶರ್ಮಾ ತಲಾ 11 ವಿಕೆಟ್ ಗಳನ್ನು ಪಡೆದುಕೊಂಡರು. ಇನ್ನು ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪ್ರಮುಖ ಬೌಲರ್ ಆಗಿದ್ದಂತಹ ಭುವನೇಶ್ವರ್ ಕುಮಾರ್ ಮತ್ತು ರಶೀದ್ ಖಾನ್ಗೆ ಈ ಪಂದ್ಯದಲ್ಲಿ ಯಾವುದೇ ವಿಕೆಟ್ ಗಳು ಕೂಡ ದೊರೆಯಲಿಲ್ಲ. ಇನ್ನು 164 ರನ್ಗಳ ಗುರಿಯನ್ನು ಬೆನ್ನತ್ತಿದಂತಹ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಆರಂಭ ಅಷ್ಟೊಂದು ಉತ್ತಮವಾಗಿರಲಿಲ್ಲ. ಕೇವಲ 6 ರನ್ನನ್ನು ಗಳಿಸಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ನಾಯಕ ಡೇವಿಡ್ ವಾರ್ನರ್ ರನ್ಔಟ್ ಆದರು. ಇನ್ನು 2ನೇ ವಿಕೆಟ್ಗೆ ಜೊತೆಯಾದಂತಹ ಜಾನಿ ಬೇಸ್ಟ್ರೋ ಮತ್ತು ಮನೀಶ್ ಪಾಂಡೆ ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ಭರ್ಜರಿ ಜೊತೆ ಆಟವನ್ನು ಆಡಿದರು. ಇವರಿಬ್ಬರು 2ನೇ ವಿಕೆಟ್ಗೆ ಭರ್ಜರಿಯಾಗಿ 71 ರನ್ಗಳ ಜೊತೆ ಆಟವನ್ನು ಆಡಿದರು. ಇವರಿಬ್ಬರು ಜೊತೆಯಾಗಿ ಆಡುತ್ತಿದ್ದಾಗ ಎಲ್ಲಿ ಎಸ್ಆರ್ಎಸ್ ತಂಡ ಆರ್ಸಿಬಿ ಕೈಯಿಂದ ಗೆಲುವನ್ನು ಕಸಿದುಕೊಂಡು ಬಿಡುತ್ತದೆ ಎಂಬ ಆತಂಕ ಆರ್ಸಿಬಿ ಅಭಿಮಾನಿಗಳಲ್ಲಿ ಮನೆ ಮಾಡಿತ್ತು. ಆದರೆ ಇದಕ್ಕೆ ಆಸ್ಪದ ನೀಡದಂತಹ ಯುಜೇಂದ್ರ ಚಹಲ್ 12ನೇ ಓವರ್ ಅನ್ನು ಬೌಲಿಂಗ್ ಮಾಡಲು ಬಂದಾಗ ಮನೀಶ್ ಪಾಂಡೆಯ ವಿಕೆಟ್ ಅನ್ನು ಪಡೆದುಕೊಂಡರು. ಮನೀಶ್ ಪಾಂಡೆ 33 ಎಸೆತಗಳಲ್ಲಿ 34 ರನ್ಗಳನ್ನು ಹೊಡೆದು ಉತ್ತಮವಾಗಿ ಆಡುತ್ತಿದ್ದರು. ಇನ್ನು ಉತ್ತಮವಾಗಿ ಆಡುತ್ತಿದ್ದಂತಹ ಜಾನಿ ಬೇಸ್ಟ್ ಅವರನ್ನ 16ನೇ ಓವರ್ ನಲ್ಲಿ ಯುಜೇಂದ್ರ ಚಹಲ್ ಬೋರ್ಡ್ ಮಾಡಿಬಿಟ್ಟರು. ಹೀಗೆ ಯುಜೇಂದ್ರ ಚಹಲ್ ಜಾನಿ ಬೇಸ್ಟ್ ಅವರನ್ನ ಬೋರ್ಡ್ ಮಾಡುವುದರ ಮೂಲಕ ಮೊದಲ ಪಂದ್ಯದಲ್ಲಿ ಹೆಚ್ಚು ಕಡಿಮೆ ಆರ್ಸಿಬಿಯ ಗೆಲುವನ್ನ ಕನ್ಫರ್ಮ್ ಮಾಡಿದರು ಅಂತಾನೆ ಹೇಳಬಹುದು. ಇನ್ನು ಅನಂತರ ಬೌಲಿಂಗ್ ಹೇಳಿದಂತ ನವದೀಪ್ ಸೇನಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಗಳನ್ನ ಬ್ಯಾಕ್ ಟು ಬ್ಯಾಕ್ ಔಟ್ ಮಾಡುವುದರ ಮೂಲಕ ಆರ್ಸಿಬಿ ತಂಡಕ್ಕೆ ಭರ್ಜರಿಯಾದಂತಹ ಗೆಲುವನ್ನು ತಂದುಕೊಟ್ಟರು. ಇನ್ನು ಈ ಪಂದ್ಯದಲ್ಲಿ ನಿಜಕ್ಕೂ ಕೂಡ ಆರ್ಸಿಬಿ ಪಾಲಿಗೆ ಹೀರೋ ಆಗಿ ಹೊರಹೊಮ್ಮಿದಂತಹ ಆಟಗಾರ ಯಾರಂದರೆ ಅದು ಯುಜೇಂದ್ರ ಚಹಲ್ ಅಂತಾನೆ ಹೇಳಬಹುದು. ಯುಜೇಂದ್ರ ಚಹಲ್ 16ನೇ ಓವರ್ ನಲ್ಲಿ ಬ್ಯಾಕ್ ಟು ಬ್ಯಾಕ್ ಜಾನಿ ಬೇಸ್ಟ್ರೋ ಮತ್ತು ವಿಜಯ್ ಶಂಕರ್ ಅವರ ವಿಕೆಟ್ ಅನ್ನು ಪಡೆದುಕೊಂಡರು. ಹೀಗೆ ಇವರಿಬ್ಬರ ವಿಕೆಟ್ಗಳನ್ನು ಬ್ಯಾಕ್ ಟು ಬ್ಯಾಕ್ ಪಡೆದುಕೊಳ್ಳುವುದರ ಮೂಲಕ ಆರ್ಸಿಬಿ ಪಾಲಿಗೆ ಯುಜೇಂದ್ರ ಚಹಲ್ ಮೊದಲ ಪಂದ್ಯದಲ್ಲಿ ಹೀರೋ ಆಗಿ ಹೊರಹೊಮ್ಮಿದರು. ಇನ್ನು ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪರವಾಗಿ ಮನೀಶ್ ಪಾಂಡೆ ಮತ್ತು ಜಾನಿ ಬೇಸ್ಟ್ರೋ ಇವರಿಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಹೇಳಿಕೊಳ್ಳುವಂತಹ ಉತ್ತಮ ಪ್ರದರ್ಶನವನ್ನು ತೋರಲೇ ಇಲ್ಲ. ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪರವಾಗಿ 4ನೇ ಕ್ರಮಾಂಕದಲ್ಲಿ ಆಡಲು ಬಂದಂತಹ ಪ್ರಿಯಾಂ ಗಾರ್ ಕೇವಲ 12 ರನ್ನನ್ನು ಗಳಿಸಿದರು. ಇನ್ನು ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪರವಾಗಿ 5ನೇ ಕ್ರಮಾಂಕದಲ್ಲಿ ಆಡಲು ಬಂದಂತಹ ವಿಜಯ್ ಶಂಕರ್ ಡಕ್ಔಟ್ ಆದರು. ಇನ್ನು ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪರವಾಗಿ 6ನೇ ಕ್ರಮಾಂಕದಲ್ಲಿ ಆಡಲು ಬಂದಂತಹ ಅಭಿಷೇಕ್ ಶರ್ಮಾ ಕೇವಲ 7 ರನ್ನನ್ನು ಅಷ್ಟೇ ಹೊಡೆದರು. ಇನ್ನು ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪರವಾಗಿ 7ನೇ ಕ್ರಮಾಂಕದಲ್ಲಿ ಆಡಲು ಬಂದಂತಹ ರಶೀದ್ ಖಾನ್ 6 ರನ್ನನ್ನು ಹೊಡೆದರು. ಇನ್ನು ಭುವನೇಶ್ವರ್ ಕುಮಾರ್ ಕೇವಲ 2 ರನ್ನನ್ನು ಹೊಡೆದು ನವದೀಪ್ ಸೇನಿಗೆ ತಮ್ಮ ವಿಕೆಟ್ ಅನ್ನು ಒಪ್ಪಿಸಿದರು. ಇನ್ನು ಇಂಜರಿಗೆ ಒಳಗಾಗಿದ್ದಂತಹ ಮಿಚಲ್ ಮಾರ್ಷ್ ಕೂಡ ಡಕ್ಔಟ್ ಆದರು. ಹೀಗೆ ಅಂತಿಮ ಓವರ್ಗಳಲ್ಲಿ ಆರ್ಸಿಬಿಯ ಬೌಲಿಂಗ್ ದಾಳಿಯನ್ನು ಎದುರಿಸುವಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಲೋವರ್ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಗಳು ವಿಫಲರಾದರು. ಈ ಹಿನ್ನೆಲೆಯಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡ 19.4 ಓವರ್ ನಲ್ಲಿ 153 ರನ್ಗಳಿಗೆ ತನ್ನೆಲ್ಲಾ ವಿಕೆಟ್ ಗಳನ್ನು ಕಳೆದುಕೊಂಡು ಆರ್ಸಿಬಿಗೆ ಶರಣಾಯಿತು.
ಇನ್ನು ಆರ್ಸಿಬಿ ತಂಡದ ಪರವಾಗಿ ಡೇಲ್ ಸ್ಟೈನ್ 33 ರನ್ಗಳಿಗೆ ಒಂದು ವಿಕೆಟ್ ಅನ್ನ ಪಡೆದುಕೊಂಡರೆ ನವದೀಪ್ ಸೇನಿ 25 ರನ್ಗಳಿಗೆ ಎರಡು ವಿಕೆಟ್ ಗಳನ್ನು ಪಡೆದುಕೊಂಡರು. ಇನ್ನು ವಿಜೇಂದ್ರ ಚಾಲ್ 18 ರನ್ಗಳಿಗೆ ಮೂರು ವಿಕೆಟ್ ಗಳನ್ನು ಪಡೆದುಕೊಂಡರು. ಇನ್ನು ಶಿವಂ ದುಬೆ 3 ಓವರ್ ರನ್ ಮಾಡಿ 15 ರನ್ ಅನ್ನು ನೀಡಿ ಎರಡು ವಿಕೆಟ್ ಗಳನ್ನು ಪಡೆದುಕೊಂಡರು. ಇನ್ನು ಆರ್ಸಿಬಿ ಎಸ್ಆರ್ಎಚ್ ವಿರುದ್ಧ ನಡೆದಂತ ಮೊದಲ ಪಂದ್ಯದಲ್ಲಿ ರಣರೋಚಕ ವಿಜಯವನ್ನು ಸಾಧಿಸಿರಬಹುದು. ಆದರೂ ಕೂಡ ಮೊದಲ ಪಂದ್ಯದಲ್ಲಿ ಆರ್ಸಿಬಿ ತಂಡ ಹಲವಾರು ತಪ್ಪುಗಳನ್ನು ಮಾಡುತ್ತಲೇ ಹೋಯಿತು. ಅದರಲ್ಲಿ ಆರ್ಸಿಬಿ ಮೊದಲ ಪಂದ್ಯದಲ್ಲಿ ಫೀಲ್ಡಿಂಗ್ ನಲ್ಲಿ ಸಾಕಷ್ಟು ತಪ್ಪುಗಳನ್ನು ಮಾಡಿತ್ತು. ಆರ್ಸಿಬಿ ಮತ್ತು ಎಸ್ಆರ್ಎಸ್ ತಂಡಗಳ ನಡುವೆ ನಡೆದಂತಹ ಈ ಪಂದ್ಯದಲ್ಲಿ ಜಾನಿ ಬೇಸ್ಟೋ 61 ರನ್ಗಳನ್ನು ಹೊಡೆದರು. ಹೀಗೆ ಜಾನಿ ಬೇಸ್ಟೋ 61 ರನ್ಗಳನ್ನು ಹೊಡೆಯುವಲ್ಲಿ ಆರ್ಸಿಬಿ ಫೀಲ್ಡರ್ಗಳ ಕಾಣಿಕೆ ಕೂಡ ದೊಡ್ಡ ಮಟ್ಟದಲ್ಲಿ ಇತ್ತು ಅಂತ ಹೇಳಬಹುದು. ಯಾಕೆಂದರೆ ಆರ್ಸಿಬಿ ತಂಡದ ಫೀಲ್ಡರ್ಸ್ ಗಳು ಒಟ್ಟು 3 ಬಾರಿ ಜಾನಿ ಬೇಸ್ಟೋ ಅವರ ಕ್ಯಾಚ್ ಅನ್ನ ಡ್ರಾಪ್ ಮಾಡಿದರು. ಅದೃಷ್ಟವಶಾತ್ ಆರ್ಸಿಬಿಗೆ ಜಾನಿ ಬೇಸ್ಟೋ ಅವರ ಈ ಕ್ಯಾಚ್ ಡ್ರಾಪ್ ಕಾಸ್ಟ್ಲಿ ಆಗಲಿಲ್ಲ. ಒಂದು ವೇಳೆ ಜಾನಿ ಬೇಸ್ಟೋ ಏನಾದರೂ ತಮಗೆ ನೀಡಿದಂತಹ 3 ಜೀವದಾನಗಳನ್ನ ಉತ್ತಮ ರೀತಿಯಲ್ಲಿ ಸದುಪಯೋಗವನ್ನು ಪಡಿಸಿಕೊಂಡಿದ್ದಾಗಿದ್ದಲ್ಲಿ ಆರ್ಸಿಬಿ ಮೊದಲ ಪಂದ್ಯದಲ್ಲಿ ಎಸ್ಆರ್ಎಚ್ ವಿರುದ್ಧ ಸೋಲನ್ನು ಕಾಣಬೇಕಾಗಿತ್ತು. ಹೀಗಾಗಿ ಆರ್ಸಿಬಿ ಮುಂದಿನ ಐಪಿಎಲ್ ಪಂದ್ಯಗಳಲ್ಲಿ ತನ್ನ ಫೀಲ್ಡಿಂಗ್ ಅನ್ನು ಇನ್ನಷ್ಟು ಬಲಗೊಳಿಸಬೇಕಾದಂತಹ ಅನಿವಾರ್ಯತೆ ಕೂಡ ಎದುರಾಗಿದೆ. ಇನ್ನು ಟಾಸ್ ಹೊತ್ತು ಮೊದಲು ಬ್ಯಾಟಿಂಗ್ ಇಳಿದಂತಹ ಆರ್ಸಿಬಿ ಒಂದು ಹಂತದಲ್ಲಿ 10 ಓವರ್ಗೆ 90 ರನ್ ಹೊಡೆದು ಉತ್ತಮ ಸ್ಥಿತಿಯಲ್ಲಿತ್ತು. ಹೀಗಾಗಿ ಆರ್ಸಿಬಿ ಮೊದಲ ಪಂದ್ಯದಲ್ಲಿ ಏನಿಲ್ಲವೆಂದರೂ 180 ಗಡಿಯನ್ನು ತಲುಪಬಹುದೆಂಬ ನಿರೀಕ್ಷೆಯನ್ನು ಆರ್ಸಿಬಿ ಅಭಿಮಾನಿಗಳು ಹೊಂದಿದ್ದರು. ಆದರೆ ಆನಂತರ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಗಳನ್ನು ಕಳೆದುಕೊಳ್ಳುವುದರ ಮೂಲಕ ಆರ್ಸಿಬಿ 161 ರನ್ಗಳನ್ನಷ್ಟೇ ಹೊಡೆಯಲು ಸಾಧ್ಯವಾಯಿತು. ಈ ನೆಲೆಯಲ್ಲಿ ಆರ್ಸಿಬಿ ಮೊದಲ ಪಂದ್ಯದಲ್ಲಿ ಅಷ್ಟೊಂದು ಉತ್ತಮವಾದ ರೀತಿಯಲ್ಲಿ ಬ್ಯಾಟಿಂಗ್ ನಲ್ಲಿ ಫಿನಿಶ್ ಅನ್ನು ಮಾಡಲಿಲ್ಲ ಅಂತಾನೆ ಹೇಳಬಹುದು. ಮುಂದಿನ ಪಂದ್ಯಗಳಲ್ಲಿ ಆರ್ಸಿಬಿ ತನಗೆ ಸಿಕ್ಕಂತ ಉತ್ತಮ ಆರಂಭವನ್ನು ಉತ್ತಮ ರೀತಿಯಲ್ಲಿ ಫಿನಿಶ್ ಮಾಡುವುದರ ಕಡೆ ಗಮನವನ್ನು ಹರಿಸಬೇಕಾಗಿದೆ. ಇನ್ನು ಎಸ್ಆರ್ಎಚ್ ವಿರುದ್ಧ ಮೊದಲ ಪಂದ್ಯದಲ್ಲಿ ಉಮೇಶ್ ಯಾದವ್ ತುಂಬಾನೇ ಕಾಸ್ಟ್ಲಿ ಆದರು. ಉಮೇಶ್ ಯಾದವ್ 4 ಓವರ್ ನಲ್ಲಿ 48 ರನ್ ನೀಡಿದರು. ಇನ್ನು ಡೇನ್ ಸ್ಟೈನ್ ಕೂಡ ಎಸ್ಆರ್ಎಚ್ ವಿರುದ್ಧ ಮೊದಲ ಪಂದ್ಯದಲ್ಲಿ ಅಷ್ಟೊಂದು ಎಫೆಕ್ಟಿವ್ ಆಗಲಿಲ್ಲ. ಹೀಗಾಗಿ ಇವರಿಬ್ಬರು ಮುಂದಿನ ಪಂದ್ಯದಲ್ಲಿ ಆರ್ಸಿಬಿ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಇರುತ್ತಾರೋ ಅಥವಾ ಇಲ್ಲವೋ ಎಂಬುದನ್ನು ಕೂಡ ಕಾದು ನೋಡಬೇಕಾಗಿದೆ. ಇನ್ನು ಆರ್ಸಿಬಿ ಐಪಿಎಲ್ ಸೀಸನ್ 13 ರಲ್ಲಿ ತನ್ನ ಮುಂದಿನ ಪಂದ್ಯವನ್ನು ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡದ ವಿರುದ್ಧ ಆಡಲಿದೆ. ಇನ್ನು ಕಿಂಗ್ಸ್ ಇಲೆವೆನ್ ಪಂಜಾಬ್ ಮತ್ತು ಆರ್ಸಿಬಿ ತಂಡಗಳ ನಡುವೆ ದುಬೈನಲ್ಲಿಯೇ ಪಂದ್ಯ ನಡೆಯಲಿದೆ. ಇನ್ನು ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡದ ವಿರುದ್ಧ ಆರ್ಸಿಬಿ ಎಸ್ಆರ್ಎಚ್ ವಿರುದ್ಧ ಕಣಕ್ಕಿಳಿಸಿದಂತಹ ಪ್ಲೇಯಿಂಗ್ ಇಲೆವೆನ್ ಅನ್ನೇ ಕಣಕ್ಕಿಳಿಸಬೇಕಾ ಅಥವಾ ತನ್ನ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಯಾವುದಾದರೂ ಬದಲಾವಣೆಗಳನ್ನು ಆರ್ಸಿಬಿ ಮಾಡಿಕೊಳ್ಳಬೇಕೆಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಇನ್ನು ಇಂದು ಐಪಿಎಲ್ ಸೀಸನ್ 13 ರಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಸಿಎಸ್ಕೆ ತಂಡಗಳು ಎದುರು ಬದಲಾಗಲಿವೆ. ಇವೆರಡು ತಂಡ ಸಿಎಸ್ಕೆ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವೆ ಸರ್ಜಾದಲ್ಲಿ ಈ ಪಂದ್ಯ ನಡೆದಿದೆ. ಇನ್ನು ಸಿಎಸ್ಕೆ ಮತ್ತು ರಾಜಸ್ಥಾನ್ ಇವೆರಡು ತಂಡಗಳಲ್ಲೂ ಕೂಡ ಹಲವಾರು ಜನ ಸ್ಟಾರ್ ಆಟಗಾರರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದು ಎದುರು ಬದಲಾಗುತ್ತಿರುವಂತಹ ಸಿಎಸ್ಕೆ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವೆ ನಡೆಯುವಂತಹ ಈ ಪಂದ್ಯ ಅತ್ಯಂತ ರಣರೋಚಕದಿಂದ ಕೂಡಿರಬಹುದಂತ ಐಪಿಎಲ್ ಅಭಿಮಾನಿಗಳು ನಿರೀಕ್ಷೆ ಮಾಡಿದ್ದಾರೆ. ಇನ್ನು ನಿಮ್ಮ ಪ್ರಕಾರ ಇಂದು ನಡೆಯಲಿರುವಂತಹ ಸಿಎಸ್ಕೆ ವರ್ಸಸ್ ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವೆ ನಡೆಯುವ ಪಂದ್ಯದಲ್ಲಿ ಯಾವ ತಂಡ ಇಂದು ವಿಜಯವನ್ನು ಸಾಧಿಸುತ್ತದೆ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆಯೇ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಆಗಿ, ಹಾಗೆಯೇ ತಪ್ಪದೇ ಬೆಲ್ ಐಕನ್ ಅನ್ನ ಪ್ರೆಸ್ ಕೂಡ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಜಾಯ್ನ್ ಆಗಿ ಮತ್ತು ಎಕ್ಸ್ಕ್ಲೂಸಿವ್ ಪರ್ಕ್ಸ್ಗಳನ್ನು ಕೂಡ ಪಡೆಯಿರಿ. ಥ್ಯಾಂಕ್ ಯು.